ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದ ಸ್ಫೋಟದಲ್ಲಿ 10 ಜನರು ಗಾಯಗೊಂಡಿದ್ದಾರೆ. ಮೊದಲಿಗೆ ಇದನ್ನ ಸಿಲಿಂಡರ್ ಸ್ಫೋಟ ಅಥವಾ ಯಾವುದಾದ್ರೂ ಬಾಯ್ಲರ್ ಸ್ಫೋಟ ಆಗಿರ್ಬೋದು ಅಂತ ಡೌಟ್ ಪಟ್ಟಿದ್ರು, ಆದರೆ ಈಗ ಅದು ಬಾಂಬ್ ಸ್ಫೋಟವಾಗಿ ಖಚಿತವಾಗಿದೆ. ಈ 10 ಜನ ಗಾಯಗೊಂಡವರಲ್ಲಿ ಒಬ್ಬ ಮಹಿಳೆಗೆ ಗಂಭೀರ ಗಾಯಗಳಾಗಿವೆ. ಈ ಒಂದು ಬಾಂಬ್ ಸ್ಫೋಟದ ಈಗಿನ ಒಂದು ಅಪ್ಡೇಟ್ ಏನಂತಂದ್ರೆ, CCTV ಕ್ಯಾಮ್ರಾದಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯ ಒಂದು ದೃಶ್ಯ ಒಂದು ಸೆರೆಯಾಗಿದೆ. ಈ ರಾಮೇಶ್ವರಂ ಕೆಫೆ ತುಂಬ ಪಾಪ್ಯುಲರ್ ಹಾಗೂ ತುಂಬ ಜನ ವಿಸಿಟ್ ಮಾಡ್ತಿರ್ತಾರೆ. ಸೊ ಇದನ್ನು ಗುರಿಯಾಗಿ ಇಟ್ಕೊಂಡು ಈ ಒಂದು ಬಾಂಬ್ ದಾಳಿಯನ್ನು ಮಾಡಿರ್ಬೋದು ಅಂತ ಡೌಟ್ ಪಡಲಾಗ್ತಿದೆ. ಈಗ ಈ ಒಂದು CCTV ದೃಶ್ಯ ತುಂಬಾ ವೈರಲ್ ಆಗ್ತಿದೆ. ಈ ಒಂದು ಬಾಂಬ್ ಇನ್ಸಿಡೆಂಟಿಂದ ಹಿಂದೆ ನಡೆದಂಥ ಕುಕ್ಕರ್ ಬ್ಲಾಸ್ಟ್ಗೆ ಇದನ್ನು ಲಿಂಕ್ ಮಾಡಲಾಗ್ತಿದೆ. ಇದರ ಒಂದು ಮೂಲ ಉದ್ದೇಶ ಏನು ಎಂಬುದು ಪೊಲೀಸರ ತನಿಖೆಯಿಂದ ಹೊರಬರಬೇಕಾಗಿದೆ.